ನಮಸ್ಕಾರ ರೀ. ಇವತ್ತಿನ ದಿವಸ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹೆಂಗೆ ಮಾಡೋದು ತೋರಿಸ್ತಾನೆ, ಜೊತೆಗೆ ಚೌಳಿಕಾಯಿ ಪಲ್ಯ ಮಾಡೋದು ತೋರಿಸ್ತಾನೆ. ನೋಡಿರಿ, ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಉಪ್ಪು, ಇದೆಲ್ಲ ಜೀರಿಗೆ ಇದಿಷ್ಟು ತೊಗೊಂಡೇನಿ. ಇದನ್ನು ನೋಡಿರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ 8 ದಿನಗಟ್ಟಲೆ ತರಕಾರಿಗೆಲ್ಲ ಹಾಕ್ಬೋದು, ಏನೂ ಆಗಲ್ಲ. ಇದು ರೆಡಿ ಇತ್ತಂದ್ರೆ ಪಲ್ಯ ಮಾಡೋದು ಈಜಿ. ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಕೊಡ್ತಾವೆ ಪಲ್ಯಗಳು. ಈಗ ನೋಡಿರಿ, 1-2 ಗಡ್ಡಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಶುಂಠಿ, ಕೊತ್ತಂಬರಿ ಇದೆಲ್ಲ ಹಾಕಿ ತರಿಯಾಗಿ ರುಬ್ಬಿಟ್ಕೊಂಡ್ಬಿಟ್ರೆ ಈಜಿ ಆಕ್ಕತಿ ಪಲ್ಯಗಳು ಮಾಡೋಕ್ಕೆ. ಹೆಚ್ಚು ಕಡಿಮೆ ಉತ್ತರ ಕರ್ನಾಟಕದಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇಲ್ಲದೆ ಅಡುಗೆ ಮಾಡಲ್ಲ. ಭಾಳ ಅಂದ್ರೆ ಭಾಳ ರುಚಿ ಕೊಡ್ತತಿ. ಇವಾಗ ನೋಡಿರಿ, ರೆಡಿ ಮಾಡಿ ಇಟ್ಕೊಂಡೆ. ಈಗ ಚೌಳಿಕಾಯಿ ಪಲ್ಯ ಮಾಡಿ ತೋರಿಸ್ತಾನೆ ನಿಮಗೆ. ನೋಡಿರಿ, ಈ ಥರ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಳೋದು. ಈಗ ಚೌಳಿಕಾಯಿ ಇವನ್ನ ತೊಳೆದು ಸೋಸಿಕೊಂಡು ಡ್ರೈ ಮಾಡಿ ಇಟ್ಕೊಂಡೀನಿ. ಒಂದು ಬಾಳ್ಗಿಗೆ ಹಾಕಿ 1-2 ಟೇಬಲ್ ಸ್ಪೂನು ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಇವನ್ನ ಹುರಿಯೋಣ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್ ನೋಡಿರಿ. ಚಪಾತಿಗೂ ಮಸ್ತ್ ಆಕ್ಕತಿ. ಚಲೋ ಹೊತ್ನಂಗೆ ಹುರಿಯೋಣ. ಈ ಥರ ಹುರಿಬೇಕು. ಇಷ್ಟಾಗಿಂದ ಒಂದು ಪ್ಲೇಟಿಗೆ ತಗೊಂಡಿದ್ದನ್ನ ಒಗ್ಗರಣೆ ಹಾಕೋಣ. ಇದಕ್ಕೆ ಅದೇ ಬಾಳ್ಗಿಗೆ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಈರುಳ್ಳಿ ಹಾಕೋಣ. 2 ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚು ಹಾಕಬೇಕು. ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬಾಡಿಸ್ಕೋಬೇಕು. ಇದನ್ನ ಇದು ಚೆಂದಾಗಿ ಹಸಿ ಸ್ಮೆಲ್ ಹೋಗಿ ಬಾಡಿದ ನಂತರ ಇದಕ್ಕೆ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬಾಡಿಸ್ಕೊಂಡ ನಂತರ 1 ಟೊಮೆಟೊ ಹಣ್ಣಾದಂಥ ಟೊಮೆಟೊ ಹೆಚ್ಚು ಹಾಕಬೇಕು. ನೋಡಿರಿ, ಟೊಮೆಟೊ ಸ್ಮೂತಾಗಿಂದ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡೋಣ. ಎಲ್ಲ ಚೆಂದ ಬೆಂದ ನಂತರ ಹುರಿದಿಟ್ಕೊಂಡಂಥ ಚೌಳಿಕಾಯಿ ಹಾಕಬೇಕು. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಚೌಳಿಕಾಯಿ ಹುರಿದಂಥವು ಹಾಕಿದಕ್ಕೆ ಉಳ್ಕಿದ ಪದಾರ್ಥಗಳನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಗುರಳ್ಳಿ ಪುಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಮಿಕ್ಸ್ ಮಾಡಿದ್ದಕ್ಕೆ ಚೂರೇ ಚೂರು ಸಕ್ಕರೆ ಹಾಕೋಣ. ನೀರು ಕುಡಿಯೋ ಲೋಟದಲ್ಲೇ 1 ಲೋಟ ನೀರು ಹಾಕಿ ಇದನ್ನ ಚೆಂದಾಗಿ ಬೇಯಿಸ್ಕೊಂಬಿಡೋಣ. ರೆಡಿ ಆಗ್ತದೆ. ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸೋಣ. ಚೆಂದ ಕುದ್ದ ನಂತರ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ಈಗ. ರೆಡಿ ಆಯ್ತು ನೋಡಿರಿ ನಮ್ಮ ಚೌಳಿಕಾಯಿ ಪಲ್ಯ.